जिले एल समस्त नागरिक जनप्रतिनिधि गणराज्योत्सव आर्थिक शुभाशय बंधुगळे आगस्ट 15 स्वातंत्र्य पड़ी 300 वर्ष राष्ट्रीय सरपणी कटिकव भारत 1950 जनवरी 26 संविधान जारी तुम विश्व तानू सार्वभौम राष्ट्रवे सारितास नम गणराज्य इंदी अस्तिव के नम संविधानवे तड़ी विश्व अत्यंत सुदीर्घव अत्यंत सुसमृद्धव संविधान नमद स्वतंत्र भारत को सदृढ़ संविधान कटिकोट डॉक्टर बीआर अंबेडकर नेतृत्व हिरीय तर अविरत प्रयत्न फल विश्व के मादरिया नम संविधान रूपगे संविधान शिल्पी बाबा साहेब अंबेडकर न्याय स्वातंत्र समानते सौहार्द न्याय परिकल्पन साकारगे नमद प्रजाप्रभुत्व व्यवस्थे बेरे दृढ़विके नमद भारत विश्वमान्य बलाट गणराज्यवानी रूप तम धनम जन तागद बलिदान नायक असंख्या योधर देशाभिमानी नेयुद्ध आशीष राष्ट्र अभिवृद्धि पथ मुन प्रतियो भारतीय कर्तव्य अत्युन्नत नागरिक सेवा प्रशस्ति पद्मभूषण पद्मभूषण पद्मश्री प्रशस्ति के पात्र कर्नाटक एमएस अधिकारी अभिनंदन राजकीय साहित्य समाज सेवे सार्वजनिक क्षेत्र सेर विविध क्षेत्र में गणनीय सेवे सलित हिरीय मुत्सदी माजी मुख्यमंत्री एस एम कृष्ण पद्म विभूषण प्रशस्ति के पात्र हिरीय साहिति एस एल भैरप तम सलक मेचुगे पात्र इनफोसिस फौंडेशन अध्यक्ष सुधामूर्ति पद्म भूषण प्रशस्ति के पात्र कादरवल्ली दूदेकुल राणी मातेय नाडोज पिंडिपापन मणिवेंकटप्प शारजीद अहमद क्वाद्री सुब्रह्मण पद्मश्री प्रशस्ति लभिसिरुवुदु राज्य गरिमेयन्नु हेच्चिसिदे व्यवस्थेयन्नु ओप्पिकोंडु भारत सार्वभौमतेगे धक्के तारदंते तन्न आस्मितेयन्नु उळिसिकोंडु अभिवृद्धिगे सागुत्तिरुव राज्य नम्म कर्नाटक इंदु कर्नाटक साधने अनेक राज्यगळिगे मादरियागिदे मुख्यमंत्री श्री बसवराय बोम्मई अवर नेतृत्व नम्म सरकार सर्वरिगे समबाळु सर्वरिगे समपालु एंब तत्त्वदल्लि नंबिके इरिसित्तु हल्स योजना ग्रामीणाभिवृद्धि शिक्षण आरोग्य कृषि नीरावरी क्षेत्र अभिवृद्धि विशेष गमन हे रैता कुटुंबद विद्यार्थी रैत विचार योजना 78 नागरिक सेवे मने बेगुवा जनसेवा क्रम विनूत कार्यक्रम सुमार 100 नागरिक सेवे राज्य 8791 ग्राम वन केंद्र विशेष योजना 33 इलाके विविध सेवे संबंधी कुंदकर्ति निवारण के जनस्पंदन व्यवस्थे स्वतंत्रोत्सव अमृत महोत्सव अंग अमृत ग्राम पंचायत योजना रैत उत्पादक संस्थे आरोग्य मूल सौकर्य उन्नीकरण के नम सरकार आद्यते यशस्वी योजन मरीजारी ग्रामीण जन आरोग्य सेवे कोविड कारण 2 वर्ष सरल दसरा आचरलो यह बारी अत्यंत विजृंभण आचरलो इे प्रथम बार राष्ट्रपति दसरा उद्घाटित दसरे के मत मेरी अंतर्राष्ट्रीय योग दिनाचरण के सन्मान्य प्रधानमंत्री श्री नरेंद्र मोदी मैसूर आगमी योग कार्यक्रम पागक सांस्कृतिक नगर कीर्ति मतु बूर मैसूर एक्सप्रेस कर्ड निर्माण चुरकुगे बिडजी रामनगर चलपट मद्दूर नगर बैपास् कामगारी मुक्तगे यह एक्सप्रेस वे कामगारी बूर मैसूर केवल 90 निमिष तलपे मान्य प्रधानमंत्री श्री नरेंद्र मोदी आशयदे मान्य मुख्यमंत्री भव्यवे स्वच्छ भारत परिकल्पने साकार नम ग्रामीण पिसर स्वच्छ सुंदर इक निटी एल ग्राम पंचायत घनत्याज्य निर्वहणा घटक आरंभे चालने ग्राम पंचायत स्वंत मन इल फलानुभवी मन नीरव योजना रूप से विविध इलाके प्रगति महिति मुझे कृषि इलाके 2022 साल वार्षिक वाड़े 837.2 मिलीमीटर वास्तव की 1317.7 मिलीमीटर मा आगे 2022 वर्ष जिले वाड़ी 480.5 मिलीमीटर मा आगे
45 ಕ್ವಿಂಟಲ್ ದೃಢೀಕೃತ ಬಿತ್ತನೆ ಬೀಜ ಸರಬರಾಜು ಮಾಡಿ ರೈತರ ಸಂಪರ್ಕ ಕೇಂದ್ರಗಳ ಮೂಲಕ ಒಟ್ಟಾರೆ 15,055 ಕ್ವಿಂಟಲ್ ಬೀಜಗಳನ್ನು ವಿತರಣೆ ಮಾಡಲಾಗಿರುತ್ತದೆ. ಒಟ್ಟು 53,887 ಫಲಾನುಭವಿಗಳಿಗೆ 198 ಲಕ್ಷ ಸಹಾಯಧನ ನೀಡಲಾಗಿದೆ. ರಾಜ್ಯ ವಲಯ ಮತ್ತು ಕೇಂದ್ರ ಪುರಸ್ಕೃತ ಕೃಷಿ ಯಾಂತ್ರೀಕರಣ ಯೋಜನೆಯ 2 ಜಿಲ್ಲೆಗೆ 530 ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು ಇಲ್ಲಿಯವರೆಗೆ 516 ಲಕ್ಷ ವ್ಯಕ್ತಪಡಿಸಿ ಶೇಕಡ 97% ಪ್ರಮಾಣದ ಪ್ರಗತಿ ಸಾಧಿಸಲಾಗಿದೆ. ಇದರಿಂದ 417 ಜನ ರೈತರಿಗೆ ರಿಯಾಯಿತಿ ದರಗಳಲ್ಲಿ ಯಂತ್ರೋಪಕರಣಗಳನ್ನು ಒದಗಿಸಲಾಗಿದೆ. ರೈತರ ಮಕ್ಕಳು ಸ್ನಾತಕೋತ್ತರ ಶಿಕ್ಷಣದವರಿಗೆ ವಿದ್ಯಾಭ್ಯಾಸ ಪಡೆಯಲು ಪ್ರೋತ್ಸಾಹಿಸಲು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮವನ್ನು ಘೋಷಣೆ ಮಾಡಿರುತ್ತಾರೆ. ವಿದ್ಯಾರ್ಥಿಗಳಿಗೆ 2,500 ರಿಂದ 11,000 ವರೆಗೆ ವಿದ್ಯಾರ್ಥಿ ವೇತನ ನೀಡಲಾಗುವುದು. ದಿನಾಂಕ 31/12/2022 ಮೈಸೂರು ಜಿಲ್ಲೆಯ 53,119 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 2,824 ಲಕ್ಷ ವಿದ್ಯಾರ್ಥಿ ವೇತನವನ್ನು ನೇರ ನಗದು ವರ್ಗಾವಣೆ ಮುಖಾಂತರ ವರ್ಗಾಯಿಸಲಾಗಿದೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ 2022-23 ಸಾಲಿಗೆ ಸರ್ಕಾರದಿಂದ 33 ಲಕ್ಷ ಮಾನವ ದಿನಗಳ ಸೃಜನೆಗೆ ಗುರಿ ನಿಗದಿಯಾಗಿತ್ತು. ಅದರಂತೆ ಜನವರಿ 20ರಂದಕ್ಕೆ 23.88 ಲಕ್ಷ ಮಾನವ ದಿನಗಳ ಸೃಜನೆ ಮಾಡಲಾಗಿ ಸಾಧನೆ ಮಾಡಲಾಗಿದೆ. ಜಲಶಕ್ತಿ ಯೋಜನೆಯಡಿ 2,484 ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಲಾಗಿದೆ. 401 ಕೆರೆಗಳನ್ನು ಸಮಗ್ರ ಅಭಿವೃದ್ಧಿಪಡಿಸಲು ಕೈಗೆತ್ತಿಕೊಳ್ಳಲಾಗಿದೆ. ಅದರಲ್ಲಿ 190 ಕೆರೆಗಳನ್ನು ಸಮಗ್ರ ಅಭಿವೃದ್ಧಿಪಡಿಸಲಾಗಿದೆ. ಉಳಿದಿರುವ 811 ಕೆರೆ ಕಾಮಗಾರಿ ಪ್ರಗತಿಯಲ್ಲಿದ್ದು ಮಾರ್ಚ್ 5ರೊಳಗೆ ಪೂರ್ಣಗೊಳಿಸಲಾಗುವುದು. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಇಲ್ಲಿಯವರೆಗೆ 395,807 ಶೌಚಾಲಯಗಳು ನಿರ್ಮಾಣ ಮಾಡಲಾಗಿದೆ. ಈ ವರ್ಷ 4,373 ಶೌಚಾಲಯ ನಿರ್ಮಾಣ ಗುರಿಯನ್ನು ಹೊಂದಲಾಗಿದೆ. 256 ಗ್ರಾಮ ಪಂಚಾಯತಿಗಳಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ವ್ಯವಸ್ಥೆ ವಾಹನ ಮತ್ತು ಕಸದ ಬುತ್ತಿ ವಿತರಣೆಯಾಗಿರುತ್ತದೆ. ಗ್ರಾಮ ಪಂಚಾಯತಿ ಹಂತದಲ್ಲಿ ಬೂದು ನೀರು ನಿರ್ವಹಣೆಯಿಂದಾಗಿ 546 ಲಕ್ಷಗಳನ್ನು 41 ಅಮೃತ ಗ್ರಾಮ ಪಂಚಾಯತಿಗಳಿಗೆ ಬಿಡುಗಡೆ ಮಾಡಲಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ವೈಯಕ್ತಿಕ ಇಂಗು ಗುಂಡಿ ಒಳಚರಂಡಿ ಸಂಸ್ಕರಣಾ ಕಾಮಗಾರಿ ಪ್ರಗತಿಯಲ್ಲಿದೆ. ನಂಜನಗೂಡು ದೇವದೂರು ಮಂಡಲದಲ್ಲಿ ಗ್ಲೋಬಲ್ ಜೆಲ್ ಅನುಷ್ಠಾನಗೊಳಿಸಲಾಗುತ್ತಿದೆ. ಅಂತರ್ಜಾತಿ ವಿವಾಹ ಪ್ರೋತ್ಸಾಹಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯಲ್ಲಿ 2022-23 ಸಾಲಿನಲ್ಲಿ 1.82 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು 1.81 ಕೋಟಿ ಅನುದಾನ ಖರ್ಚಾಗಿರುತ್ತದೆ. ಪರಿಶಿಷ್ಟ ಜಾತಿ ಪ್ರತಿಭಾವಂತ ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಜಿಲ್ಲೆಯಲ್ಲಿ 2022-23 ಸಾಲಿನಲ್ಲಿ 7.5 ಕೋಟಿ ಅನುದಾನ ನಿಗದಿಯಾಗಿದ್ದು 6,000 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಾಗಿದೆ. 2022-23 ಸಾಲಿನಲ್ಲಿ ಮೈಸೂರು ಜಿಲ್ಲೆಯ 11 ವಿಧಾನಸಭಾ ಕ್ಷೇತ್ರಕ್ಕೆ 265 ವಿವೇಕ ಶಾಲಾ ಕೊಠಡಿಗಳು ಮಂಜೂರಾಗಿದ್ದು ತಲಾ 15 ಲಕ್ಷದಂತೆ ಒಟ್ಟು 39.75 ಕೋಟಿಗಳ ಕಾಮಗಾರಿ ನಡೆಯುತ್ತಿದೆ. 232 ಶಾಲೆಗಳಲ್ಲಿ ಪ್ರತಿ ಶಾಲೆಗೆ 5.20 ಲಕ್ಷದಲ್ಲಿ ಶೌಚಾಲಯ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಜಿಲ್ಲೆಯಲ್ಲಿ 92 ವಿದ್ಯಾರ್ಥಿ ನಿಲಯಗಳು ಕಾರ್ಯನಿರ್ವಹಿಸುತ್ತಿದ್ದು ಪ್ರಸಕ್ತ 21-22 ಸಾಲಿಗೆ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆಗೆ ಜಿಲ್ಲಾ ವಲಯದಲ್ಲಿ 1,673 ಲಕ್ಷಗಳನ್ನು ವೆಚ್ಚ ಮಾಡಲಾಗಿದೆ. 21-22 ಸಾಲಿನಲ್ಲಿ ವ್ಯಕ್ತಿಪೂರ್ವ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದಲ್ಲಿ 33,437 ವಿದ್ಯಾರ್ಥಿಗಳು ಪ್ರಯೋಜನ ಪಡೆದಿದ್ದು 322 ಲಕ್ಷ ಖರ್ಚು ಮಾಡಲಾಗಿದೆ. 21-22 ಸಾಲಿನ ಒಟ್ಟು 93 ಸಮುದಾಯ ಪದಗಳಿಗೆ ಒಟ್ಟು 1,202.75 ಲಕ್ಷದ ಆಯತನ ಬಿಡುಗಡೆ ಮಾಡಿದ್ದು ಕಾಮಗಾರಿಗಳು ವಿವಿಧ ಹಂತಗಳಲ್ಲಿ ಪ್ರಗತಿಯಲ್ಲಿರುತ್ತವೆ. ಮೈಸೂರು ಜಿಲ್ಲೆಯಲ್ಲಿ 2,875 ಅಂಗನವಾಡಿ ಕೇಂದ್ರಗಳಿದ್ದು ಒಟ್ಟು 15,746 ಗರ್ಭಿಣಿಯರು, 14,928 ಬಾಣಂತಿಯರು, 1,45,957 ಮಕ್ಕಳು ಸೌಲಭ್ಯ ಪಡೆಯುತ್ತಿದ್ದಾರೆ. ಒಟ್ಟು 2,859 ಅಂಗನವಾಡಿ ಕೇಂದ್ರಗಳು ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ್ದು 2,167 ಅಂಗನವಾಡಿ ಕೇಂದ್ರಗಳು ಸ್ವಂತ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. 2022-23 ಸಾಲಿಗೆ 24 ಅಂಗನವಾಡಿ ಕಟ್ಟಡಗಳನ್ನು ನಿರ್ಮಾಣ ಮಾಡಲು ವಿವಿಧ ಯೋಜನೆಗಳಲ್ಲಿ ಒಟ್ಟು 467 ಲಕ್ಷಗಳು ಬಿಡುಗಡೆಯಾಗಿದ್ದು ಕಾಮಗಾರಿಗಳನ್ನು ಪ್ರಾರಂಭಿಸಲು ಕ್ರಮ ಕೈಗೊಳ್ಳಲಾಗಿದೆ. ಸ್ತ್ರೀಶಕ್ತಿ ಯೋಜನೆಯಡಿ ಜಿಲ್ಲೆಯಲ್ಲಿ ಒಟ್ಟು 6,819 ಸಹಾಯ ಗುಂಪುಗಳಿದ್ದು ಒಟ್ಟು 6 ಸ್ತ್ರೀಶಕ್ತಿ ಭವನಗಳಿವೆ. ವಿಭಾಗೀಯ ಮಂಡಲ ಮಾರುಕಟ್ಟೆ ಸಂಕೀರ್ಣ ಮೈಸೂರಿನ ವಿಜಯನಗರ 2ನೇ ಹಂತದಲ್ಲಿ ಒಟ್ಟು 150 ಲಕ್ಷಗಳ ವೆಚ್ಚದಲ್ಲಿ 22ನೇ ಸಾಲಿನಲ್ಲಿ ಪೂರ್ಣವಾಗಿ ನಿರ್ಮಾಣವಾಗಿರುತ್ತದೆ. ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ಒಂದೇ ಸೂರಿನಡಿ ವೈದ್ಯಕೀಯ ಚಿಕಿತ್ಸೆ ಮತ್ತು ನೆರವು.
ಪೊಲೀಸ್ ನೆರವು ಕಾನೂನು ನೆರವು ಹಾಗೂ ಸಮಾಲೋಚನೆ ವ್ಯವಸ್ಥೆಗಳನ್ನು ಒದಗಿಸಲು ಕೇಂದ್ರ ಸರ್ಕಾರದ ಯೋಜನೆಯನ್ನು ಮೈಸೂರು ಜಿಲ್ಲೆಯಲ್ಲಿ ಕೇರ್ ಆಸ್ಪತ್ರೆಯ ಸೆಲ್ವಂ ಆಸ್ಪತ್ರೆಗಳಲ್ಲಿ ಸೆಕ್ಯೂರ್ ಸಬ್ ಸೆಂಟರ್ ಅನ್ನು ಸ್ಥಾಪಿಸಿದೆ. ಈ ಕೇಂದ್ರ ಸ್ವಂತ ಕಟ್ಟಡವನ್ನು 46 ಲಕ್ಷಗಳ ಮೊತ್ತದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರತ್ವ ಮುನ್ಸಿಪಾಲಿಟಿ ಅಂತ 4ನೇ ಯೋಜನೆಯಡಿ ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿರುವ 13 ನಗರ ಸ್ಥಳೀಯ ಸಂಸ್ಥೆಗಳಿಗೆ 14,500 ಲಕ್ಷ ಹಂಚಿಕೆ ಆಗಿದ್ದು ಶೇಕಡಾ 85% ಅನುದಾನ 14,025 ಲಕ್ಷಗಳ ಟೆಂಡರ್ ಪ್ರಕ್ರಿಯೆ ಕೈಗೊಂಡು ಕಾಮಗಾರಿ ಪ್ರಗತಿಯಲ್ಲಿರುತ್ತದೆ. 21-22 ಸಾಲಿನಲ್ಲಿ ಪರಿಶಿಷ್ಟ ವರ್ಗದ 25,840 ಮೆಟ್ರಿಕ್ ಪೂರ್ವ ಮತ್ತು 11,920 ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಎಸ್ಎಸ್ಪಿ ಪೋರ್ಟಲ್ ಮೂಲಕ ಮಂಜೂರು ಮಾಡಲಾಗಿದೆ. 22-23 ಸಾಲಿನಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾದ ಮೆಟ್ರಿಕ್ ನಂತರದ ಪರಿಶಿಷ್ಟ ಪಂಗಡದ ಒಟ್ಟು 1,715 ವಿದ್ಯಾರ್ಥಿಗಳಿಗೆ 121.25 ಲಕ್ಷಗಳ ನಗದು ಪ್ರೋತ್ಸಾಹಧನ ಮಂಜೂರು ಮಾಡಲಾಗಿದೆ. ಮೂಲ ನಿವಾಸಿ ಜೇನು ಪೂರ್ವ ಜನಾಂಗದವರಿಗೆ 3.75 ಲಕ್ಷಗಳ ಘಟಕ ವೆಚ್ಚದಲ್ಲಿ ಒಟ್ಟು 1,938 ಮನೆಗಳನ್ನು ಮಂಜೂರು ಮಾಡಲಾಗಿದ್ದು ಕಾರ್ಯಕ್ರಮ ಪ್ರಗತಿಯಲ್ಲಿರುತ್ತದೆ. ಪರಿಶಿಷ್ಟ ಪಂಗಡದ 38 ಕಾನೂನು ಬದ್ಧರಿಗೆ ಪ್ರತಿ ಮಾಯ 10,000 ಶಿಷ್ಯ ವೇತನ ಮಂಜೂರು ಮಾಡಲಾಗುತ್ತಿದೆ. 1,600 ಲಕ್ಷಗಳ ಅನುದಾನದಲ್ಲಿ ಮೈಸೂರು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಅರಣ್ಯ ಪ್ರದೇಶ ಮತ್ತು ಅರಣ್ಯದಲ್ಲಿ ವಾಸಿಸುತ್ತಿರುವ ಪರಿಶಿಷ್ಟ ಪಂಗಡದ ಬುಡಕಟ್ಟು ಜನಾಂಗದವರಾದ ಜೇನು ಕುರುಬ, ಕಾಡು ಕುರುಬ, ಸೋಲಿಗ ಮತ್ತು ಎರವ ಜನಾಂಗದ 12,873 ಕುಟುಂಬಗಳಿಗೆ ಪ್ರತಿ ವರ್ಷ 6 ಕಂತುಗಳಲ್ಲಿ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಾಗುತ್ತಿದೆ. ಮೈಸೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಅಂತರ್ಜಾತಿ ವಿಭಾಗ ಪರಿಶಿಷ್ಟ ಪಂಗಡದ ಯುವಕ ಯುವತಿಯರಿಗೆ ಗರಿಷ್ಠ 3 ಲಕ್ಷಗಳಂತೆ ನಗದು ಪ್ರೋತ್ಸಾಹಧನ ಮಂಜೂರು ಮಾಡಲಾಗುತ್ತಿದ್ದು ಇದುವರೆಗೆ 147 ದಂಪತಿಗಳಿಗೆ ಪ್ರೋತ್ಸಾಹಧನ ಮಂಜೂರು ಮಾಡಲಾಗಿದೆ. ನಗರಗಳ ವ್ಯಾಪ್ತಿ ಹೆಚ್ಚು ಜನದಟ್ಟಣೆಯ ಪ್ರದೇಶಗಳಲ್ಲಿ ಸಮಗ್ರ ಆರೋಗ್ಯ ಸೇವೆ ನೀಡಲು 22-23 ಸಾಲಿನಲ್ಲಿ ಮೈಸೂರು ಜಿಲ್ಲೆಗೆ ಒಟ್ಟು 6 ಜನ ನಮ್ಮ ಕ್ಲಿನಿಕ್ಗಳು ಮಂಜೂರಾಗಿದ್ದು ಇದರಲ್ಲಿ 5 ಕ್ಲಿನಿಕ್ಗಳು ಪ್ರಾರಂಭಿಸಲಾಗಿದೆ. 1 ಕ್ಲಿನಿಕ್ ಸ್ಥಾಪನೆ ಪ್ರಗತಿಯಲ್ಲಿದೆ. ಅಮೃತ ಆರೋಗ್ಯ ಯೋಜನೆಯಡಿಯಲ್ಲಿ ಜಿಲ್ಲೆಯ ಒಟ್ಟು 25 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮೂಲಭೂತ ಸೌಲಭ್ಯಗಳನ್ನು ತಲಾ 20 ಲಕ್ಷ ವೆಚ್ಚದಲ್ಲಿ ಉನ್ನತೀಕರಿಸಲಾಗಿದೆ. ಜಿಲ್ಲೆಯಲ್ಲಿ ಹೆಚ್ಚು ಒತ್ತಡ ಇರುವ 8 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು ಸದ್ಯದಲ್ಲೇ ಮಂಜೂರಾತಿ ದೊರೆಯಲಿದೆ. ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ 22-23 ಸಾಲಿನಲ್ಲಿ ಒಟ್ಟು 29,286 ಜನ ಕಾರ್ಮಿಕರ ನೋಂದಣಿ ಮಾಡಲಾಗಿದ್ದು ನೋಂದಾಯಿತ 1,520 ಕಟ್ಟಡ ಕಾಮಗಾರಿಗೆ 6,35 ಲಕ್ಷಗಳ ಮದುವೆ ಧನ ಸಹಾಯವನ್ನು 168 ಜನ ಕಟ್ಟಡ ಕಾರ್ಮಿಕರಿಗೆ 5,35,000 ಶೈಕ್ಷಣಿಕ ಧನ ಸಹಾಯವನ್ನು 161 ಜನ ಕಟ್ಟಡ ಕಾರ್ಮಿಕರಿಗೆ 59 ಲಕ್ಷಗಳ ವೈದ್ಯಕೀಯ ಪ್ರಮುಖ ವೈದ್ಯಕೀಯ ಧನ ಸಹಾಯವನ್ನು ನೀಡಲಾಗಿದೆ. ಆಶಾದೀಪ ಯೋಜನೆಯಡಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ 70 ಜನ ಅಭ್ಯರ್ಥಿಗಳಿಗೆ 14 ಲಕ್ಷಗಳ ಪ್ರೋತ್ಸಾಹವನ್ನು ನೀಡಲಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಒಟ್ಟು 75 ಕಾಮಗಾರಿಗಳು ಮಂಜೂರಾಗಿದ್ದು ಈಗಾಗಲೇ ಹಲವು ಕಾಮಗಾರಿಗಳು ಮುಕ್ತಾಯವಾಗಿದ್ದು ಕೆಲವು ಕಾಮಗಾರಿಗಳು ಪ್ರಗತಿಯಲ್ಲಿರುತ್ತದೆ. ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಜಲಪಾತ ಪ್ರದೇಶದಲ್ಲಿ 825 ಲಕ್ಷಗಳ ಕಾಮಗಾರಿ ಅನುಮೋದನೆಗೊಂಡು ಮುಕ್ತಾಯಗೊಂಡಿರುತ್ತದೆ. ಕೆಆರ್ ತಾಲೂಕಿನ ಕೆನಗರದ ಅಕ್ಕೇಶ್ವರ ದೇವಸ್ಥಾನ ಬಳಿ 289 ಲಕ್ಷ ಕಾಮಗಾರಿ ಪ್ರಗತಿಯಲ್ಲಿರುತ್ತದೆ. ಶ್ರೀನರಸೀಪುರ ತಾಲೂಕಿನ ಸೋಮನಾಥಪುರದ ಪಂಚಲಿಂಗೇಶ್ವರ ಸಂರಕ್ಷಣಾ ಕಾಮಗಾರಿ 375 ಲಕ್ಷ ಮಂಜೂರಾಗಿ ಕಾಮಗಾರಿ ಮುಕ್ತ ಹಂತದಲ್ಲಿರುತ್ತದೆ. ಹುಣಸೂರು ತಾಲೂಕಿನಲ್ಲಿ ಕರಿಕಲ್ಲು ಗ್ರಾಮದ ಕಾಜಿಲಿಂಗೇಶ್ವರ ದೇವಾಲಯದ ಸಂರಕ್ಷಣಾ ಕಾಮಗಾರಿಗೆ 240 ಲಕ್ಷ ಮಂಜೂರಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಮೈಸೂರು ನಗರದಲ್ಲಿ ಕಾವೇರಿ ನದಿಯ ಕುರಿತು ಬಹುಮಾಧ್ಯಮ ಗ್ಯಾಲರಿ ಸ್ಥಾಪನೆಗಾಗಿ 350 ಲಕ್ಷಗಳ ಅನುದಾನ ಮಂಜೂರಾಗಿದ್ದು ಕಾಮಗಾರಿ ಪೂರ್ಣಗೊಂಡಿದೆ. ಮೈಸೂರು ಜಿಲ್ಲೆ ಕೇಂದ್ರ ತಾಲೂಕು ಮೂಗೂರು ತ್ರಿಪುರಸುಂದರಿ ದೇವಾಲಯದ ಸಂರಕ್ಷಣಾ ಕಾಮಗಾರಿಗೆ 500 ಲಕ್ಷ ಮಂಜೂರಾಗಿದ್ದು ಕಾಮಗಾರಿ ಮುಕ್ತಾಯವಾಗಿರುತ್ತದೆ. ಅಲ್ಪಸಂಖ್ಯಾತರಿಗಾಗಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕಾಗಿ 405 ಲಕ್ಷಗಳು, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕಾಗಿ 147 ಲಕ್ಷಗಳು, ಮೆರಿಟ್ ಕಮ್ ಮೀನ್ ವಿದ್ಯಾರ್ಥಿ ವೇತನಕ್ಕೆ 90 ಲಕ್ಷಗಳನ್ನು ನಿಯೋಜಿಸಲಾಗಿರುತ್ತದೆ. 2 ಖಾಸಗಿ ಅನುದಾನ ಮುಸ್ಲಿಂ ಅನಾಥಾಲಯಗಳಿಗೆ ಹಾಗೂ 4 ಖಾಸಗಿ ಅನುದಾನಿತ ವಿದ್ಯಾರ್ಥಿ ನಿಲಯಗಳಿಗೆ ಸಹಾಯಧನ ನೀಡಲಾಗುತ್ತಿದೆ. 21-22 ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಭಿವೃದ್ಧಿ ಯೋಜನೆಯಡಿ ಅಲ್ಪಸಂಖ್ಯಾತರು ಹೆಚ್ಚಾಗಿ ವಾಸಿಸುವ ಪ್ರದೇಶಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗಾಗಿ ಮೈಸೂರು ನಗರದ ಚಾಮುಂಡೇಶ್ವರಿ, ಕೃಷ್ಣರಾಜ ಮತ್ತು ಲೋಕಸಭಾ ಕ್ಷೇತ್ರಗಳ ಅಭಿವೃದ್ಧಿಗಾಗಿ 1,100 ಲಕ್ಷಗಳ ಅನುದಾನ ಬಿಡುಗಡೆಯಾಗಿದ್ದು ಕಾಮಗಾರಿಗಳು ಪೂರ್ಣಗೊಂಡಿರುತ್ತದೆ.
ग्राम वन योजना जुलाई इपत् साल प्रारंभवा कड़े आर तिंती मैसूर जिले इन इपत् केंद्र ग्राम पंचायत व्याप्त कार्यनिर्वहित नाकु पॉइंट लक्ष जन सेवे संविधान कर्तृ बाबा साहेब अंबेडकर समाज सेवाभि नम संविधान अंतिम आशये अभ्यर्थ पथ ना दापगलाड़े आशे नू नम सरकार रीतियों प्रयत्न बनी नावे भारत सशक्त सदृढ़ प्रजाप्रभुत्व राष्ट्रवानी रूप से श्रमिशोण स्नेह प्रीति सोदर भावत् नम युवा आलोचित नुगस जय हिंद जय कर्नाटक।